ಇದೇನಿದು? ಜಾಕು. ಎಷ್ಟು ತಿಂಗಳಾಗಿದೆ ಇದು? 4 ಕೊಡ್ತಿದ್ದ. 4 ಕೊಡ್ತಿದ್ದಿಲ್ಲ. ಎಷ್ಟು ವರ್ಷ? 1 ವರ್ಷ ಕೊಡ್ಲಿ? ಇಲ್ಲ, 2 ವರ್ಷ. 2 ವರ್ಷ ಹುಂಜ ಸರ್ ಇದು ನೋಡಿ. ಮೀನ್ ಕತ್ತಿ. ರೆಡಿ ಆಗ್ತಾ ಇರೋದು ದಸ್ತಾನಲ್ಲಿ ಇದೆ ಇದು. ಇದು ದಸ್ತಾ ಪಾಸ್ ಆಯ್ತು. ನಾಗ ಇನ್ನೊಂದು ಹೋಗುತ್ತೆ. ಕ್ರೂಜ್ ನಾವು ಹಿಂದಿನಲ್ಲಿ ಹೇಳೋದು. ಅದು ತೋರಿಸೋ ಸ್ವಲ್ಪ. नहीं मैं यूट्यूबर है। ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಇದು ಜಾಕು, ಕತ್ತಿ ಕಾಲು, ಬೆರೆ ಕಾಲಂತೆ. ಓಕೆ, 2 ವಿನ್ನರ್ ಆಗಿದೆ. ಯಾಕೂದ್ನಲ್ಲೇ ಕಗರ್. ಓಕೆ, ಯಾಕೂದ್ನಲ್ಲೇ ಕಗರು ಅಂತ ಹೇಳಿ. ಯಾಕೂದಲ್ಲಿ ಕದರ. ಓಕೆ, ಇರಲಿಲ್ಲ. ಇದೇ 1 ನಿಮಿಷ ಮಾಡ್ಕೋಬೇಕು. ಎಲ್ಲಿ ನಿಲ್ಲದೇ ಇಲ್ಲ ಅಂತತೆ. ಮರಿ ಬರ್ತಾ ಇದೆ ನೋಡಿ ಅಣ್ಣ. ಇವತ್ತು ನೋಡೋಣ ಇದು बच्चे के ऊपर अम्मा के ऊपर बैठ लग गया। ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ನೋಡಿ, ಮಸ್ತಾಗಿದೆ ಇದು. ಯಾರಾದರೂ ಬೇಕು ಅಂದರೆ ದರ್ಗಾಮಲ್ಲಿದೆ. ದರ್ಗಾಮಲ್ಲಲ್ಲಿ 4th ಕ್ರಾಸು ಟಿನ್ ಫ್ಯಾಕ್ಟ್ರಿ ದರ್ಗಾಮಲ್ಲು. ಅಲ್ಲಿ ಬಂದು ಇವ್ರನ್ನ ಮೀಟ್ ಮಾಡ್ಬೋದು. ಹೋಮ್ ಬ್ರೀಡ್ 4 ಹೊಡೆದಿದ್ದ 5 ಮರಿ. ಓಕೆ, ಕೂಗು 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 ಕೂಗು. ಇನ್ನೂ ಒಂದು 2 ತಿಂಗಳು ಇದೆ ಇದು ಪಂಜ. ಕೋಪ ಜಾಸ್ತಿ ಅದಕ್ಕೆ. ಈಟಿಂಗ್ನಲ್ಲಿ ಜಾಸ್ತಿ ಇದೆ. ಬ್ರೀಡಿಂಗ್ ನಾವು ಜಾಸ್ತಿ ಮಾಡಿಲ್ಲ. ಪಂಜ ಬೇರೆ ಬಿಡಬೇಕಿಲ್ಲ, ಅದಕ್ಕೆ ನಾವು ಕ್ರಾಸಿಂಗ್ಗೆ ಬಿಡಲ್ಲ. ಇವತ್ತು ನೋಡು, ಕೊಲ್ಲಿದ ಲುಕ್ ಚೇಂಜ್ ಆಗಿಬಿಟ್ಟಿದೆ.
मरी तो ये कोई नहीं देखता भाई, बच्चे बच्चे बड़ा वैसा देखता है, ओनली वैसा। लेगा अंदर को बिताते हैं वाला खाली इसे भी हम डालो एक मुगे में खाली कुको कुको दाम देना है तो मुर्गे दिखा दे खाली। अरे डर बैठ जाता हाँ दिखा रहा नहीं यार कुछ छोड़ भी देता मैं तो ना देख पंजा तड़ा को है ना को वाला है का ಕ್ಲಿಯರೆನ್ಸೇ ಬರ್ತಿಲ್ಲ ಇಲ್ಲಿ ಇವಾಗ ಬರ್ತಾ ಇದ್ದಿಲ್ಲ ಕಲರು, ಬಿಸಿಲಿಗೆ ಏನೂ ಬಂದಿಲ್ಲ, ಅದಕ್ಕೋಸ್ಕರ ಇಷ್ಟೊತ್ತು ಓದಾಡ್ತಾ ಇತ್ತು. हाँ हेलो अस्सलाम वालेकुम बोला ना मैं तेरे में नहीं हमारे घर पे ने बोलिया नहीं साइकिल वाले इधर है नो छेला पल्ले को ही वो न छेला उड़ा ना गल बात करे मंडे मैं जने ही हमारे दोस्त से उनको इसकी बात करो ಕೋಪ ಜಾಸ್ತಿ ಇದೆ ಹೊಡ್ಬಿಡ್ತಾನೆ ಕೊಲ್ಲಿ ಮರಿಗೆ वो बाल मंजे रेट के तागा ये मंजे मालूम नहीं भाई बेटांगा पूरा मैं Kami